ಹಾಯ್ ಗೈಸ್, ನಾನು ನಿಮ್ಮ ಲೆಟ್ಸ್ ಮೀಟ್ ವಿತ್ ಸುರೇಖ. ನಾನು ಇವತ್ತು ನಿಮಗೆಲ್ಲರೂ ಯುಗಾದಿ ಅಮಾವಾಸ್ಯೆಯ ಶುಭಾಶಯಗಳು. ನಾವು ಯುಗಾದಿ ಹಬ್ಬಕ್ಕಿಂತ ಮುಂಚೆ ಪ್ರತಿ ಹಿಂದಿನ ದಿನ ನಾವು ಏನು ಮಾಡ್ತೀವಿ ಮನೆಯಲ್ಲಿ ಅಂತಂದರೆ, ಧಾನ್ಯನ ನಾವು ಪೂಜೆಗಳನ್ನು ಮಾಡ್ತೀವಿ. 9 ನವಗ್ರಹ ಧಾನ್ಯಗಳನ್ನು ಏನಿರುತ್ತೆ ಅದನ್ನು ಪೂಜೆ ಮಾಡ್ತೀವಿ. ಅದೇ ರೀತಿ ಮತ್ತು ಅದಕ್ಕೆ ಪತ್ರೆಗಳನ್ನು ಅಷ್ಟೇ. ನಾವು ಮೊದಲಿಗೆ ನೋಡಿ, ಇದು ಬಿಲ್ ಪತ್ರೆ, ಅದೇ ಥರ 9 ಪತ್ರೆಗಳು, ಗರ್ಕೆ, ತುಳಸಿ, ಹಲಸು, ಮತ್ತು ಹತ್ತಿ ಮರದ ಹತ್ತಿ ಎಲೆಗಳು, ಮತ್ತು ಗಂಧ, ಇದು ಗಂಧದ ಗಂಧದ ಎಲೆಗಳು. ಅದೇ ರೀತಿ ಬನ್ನಿ, ಪ್ರತಿಯೊಂದು ಆ ಥರ ನಾವು ಎಲ್ಲ ತೊಗೊಂಬಂದು 9 ಥರದ ಪತ್ರೆ ಮತ್ತು 9 ನವಧಾನ್ಯಗಳನ್ನು ನೋಡಿ, ಎಕ್ಕನೂ ಕೂಡ ಇದೆ. ಈ ರೀತಿ ತೊಗೊಂಬಂದು ನಾವು ಬೆಳಗ್ಗೆ ನಾವು ಅಡುಗೆ ಏನೂ ಮಾಡಲ್ಲ, ಒಲೆ ಕೂಡ ಹಚ್ಚೋಂಗಿಲ್ಲ. ಮನೆಯೆಲ್ಲ ಶುದ್ಧಿ ಮಾಡ್ಕೊಂಬಿಟ್ಟು ನಾವು ಬ್ರಾಹ್ಮಿನ್ಸು ಅಥವಾ ಐನರು ಯಾರಿರ್ತಾರೆ ಅವ್ರನ್ನ ಮನೆಗೆ ಕರೆದು ನಾವು ಪೂಜೆನ ಮಾಡಿಸ್ಬೇಕು. ಈ ಥರ ಪೂಜೆ ಮಾಡಾದಂತಹ ಧಾನ್ಯಗಳನ್ನು ನಾವು ಎಲ್ಲರಿಗೂ, ಅಂದರೆ ಯಾರು ಪೂಜೆ ಮಾಡಿರ್ತಾರೆ ಅವ್ರ ಮನೆಗೇ, ಐನರ ಮನೆಗೆ ಅಥವಾ ಬ್ರಾಹ್ಮಿನ್ಸ್ ಯಾರು ಬಂದಿರ್ತಾರೆ ಪುರೋಹಿತರು ಅವ್ರ ಮನೆಗೆ ಹೋಗಿ ಕೊಡಬೇಕು. ನೋಡಿ ಇದನ್ನು ಯಾವ ರೀತಿ ಮಾಡಬೇಕು, ಈ ರೀತಿ ಎಲ್ಲ ಆದಮೇಲೆ ಬೆಳಗ್ಗೆನೆ ನೋಡಿ ಈ ಥರ 9 ಚೌಕ ಬರೋ ಥರ ರಂಗೋಲಿ ಹಾಕಬೇಕು. ಪ್ರತಿಯೊಂದು ಕಾಳುಗಳು ಅದರಲ್ಲಿ ಅದರದ್ದೇ ಹೆಸರುಗಳಿರುತ್ತೆ. ಶನಿ ಅಂದರೆ ಇದು, ಇವಾಗ ಗೋಧಿ, ಉದ್ದಿನ ಬೇಳೆ, ಅಕ್ಕಿ, ಅವರೆಕಾಳು, ತೊಗರಿಬೇಳೆ, ಹೆಸರುಕಾಳು, ಹುರುಳಿ, ಎಳ್ಳು, ಪ್ರತಿಯೊಂದೂ ಈ ಥರ ಇಟ್ಟು ನಾವು ಅದ್ರ ಮೇಲೆ ನಮಗೆ ಭಟ್ರು ಹೇಳಬೇಕಾದ್ರೆ ಒಂದೊಂದೇ ಇದು ಹೂವನ್ನ ಮತ್ತು ಪತ್ರೆಗಳನ್ನು ಇಟ್ಟು ಎಲ್ಲ ನಾವು ಪೂಜೆನ ಮಾಡಬೇಕಾಗುತ್ತೆ. ಇದು ಮಾಡಿದ ನಂತರನೇ ನಾವು ಮನೆಯಲ್ಲಿ ಅಡುಗೆನ ಮಾಡಬೇಕು. ನಾವು ಇದನ್ನು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ, ಧನ್ವಂತರಿ ಮಹಾಗಣಪತಿ ದೇವಸ್ಥಾನಕ್ಕೆ. ನೋಡಿ ನಿಮ್ಗೆ ಈ ದೇವಸ್ಥಾನ ಇಷ್ಟ, ಅಲ್ಲೇ ಕೂಡ ನವಗ್ರಹ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಉಮಾಮಹೇಶ್ವರಿ ದೇವಸ್ಥಾನ, ಶಿವ ದೇವಸ್ಥಾನ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಅದ್ರ ಜೊತೆಗೆ ಒಂದು ನಾಗಪುಷ್ಪ ಅಂತೇಳ್ಬಿಟ್ಟು ಅದು ಲಿಂಗ ಇರುತ್ತಲ್ವ, ಅದ್ರ ಹೂವು ಮರದಲ್ಲಿತ್ತು. ನಾನು ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇದು ಎಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೆಟ್ಸ್ ಮೀಟ್ ವಿತ್ ಸುರೇಖಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು.